ನೀನೇ ಈ ಜೀವನ ನಿನಗಾಗಿ ನನಗಾಗಿ ನೀ ಕೊನೆವರೆಗೂ ಜೊತೆಯಲ್ಲಿರುವೆ ನೀನೇ ಈ ಜೀವನ ಭಾರತಿ ಭಾರತಿ, ನಿನ್ನನ್ನು ನಾನು ತುಂಬಾ ಪ್ರೀತಿಸ್ತಾ ಇದ್ದೀನಿ ಭಾರತಿ. ಯಾವ ಜನ್ಮದ ಪುಣ್ಯವು ನಿನ್ನಂತ ಹೆಂಡತಿಯಾಗಿ ಯಾವ ಸಮಯದಲ್ಲಿಯೂ ನಿನಗೆ ತೊಂದರೆ ಆಗದಂತೆ ನೋಡಿಕೊಳ್ಳುವೆನೆಂಬ ಭರವಸೆ ನೀಡಬಲ್ಲೆಯ ಭಾರತಿ. ನೀ ಕೊಟ್ಟ ಹಾಲು ಸಕ್ಕರೆ ನಮ್ಮ ಪ್ರೀತಿಯಲ್ಲಿ, ಬದುಕಿನಲ್ಲಿ, ಸಂಸಾರದಲ್ಲಿ ಪ್ರತಿಯೊಂದು ಕ್ಷಣ ಕ್ಷಣಕ್ಕೂ ಹೊಸ ಜೀವಿಗಳು ಹಾಲು ಸಕ್ಕರೆಯಂತೆ ಸಿಹಿಯಾಗಿರಲು, ಪವಿತ್ರವಾಗಿರಲು ಸೂಚಿಸುವ ಸಂಕೇತವೇ ನೀವು ನೀಡಿದ ಹಾಲು ಸಕ್ಕರೆ ಭಾರತಿ. ಭಾರತಿ, ಐ ಲವ್ ಯು ಭಾರತಿ. ಆದಷ್ಟು ಬೇಗನೆ ಬರ್ತೀನಿ ಭಾರತಿ, ಆದಷ್ಟು ಬೇಗನೆ ಬರ್ತೀನಿ ಭಾರತಿ. ಮಂಜು, ಹೇ ಮಂಜು, ಮಂಜು. ಭಾರತಿ, ದಿನಾಲು ದುಃಖಿಸುತ್ತಾ ಊಟ ಮಾಡದೆ ಕುಳಿತರೆ ಸತ್ತು ಹೋದ ನಿನ್ನ ಗಂಡ ಮತ್ತೆ ಮರಳಿ ಬರಬಹುದೇನಮ್ಮ? ನನಗೂ ದುಃಖವಾಗ್ತಾ ಇದೆಯಮ್ಮ, ನನಗೂ ದುಃಖವಾಗ್ತಾ ಇದೆ. ನಿನ್ನ ಅಳುವಿನೊಂದಿಗೆ ನಾನು ಅಳುತ್ತಾ ಕುಳಿತರೆ ಪರಿಹಾರ ಸಿಗಬಹುದೇನಮ್ಮ? ನಮ್ಮ ದೈವದಲ್ಲಿ ನಾವು ಇಷ್ಟೇ ಪಡೆದುಕೊಂಡು ಬಂದಿರುವೆ. ಧೈರ್ಯ ತಂದುಕೊಳ್ಳಬೇಕಮ್ಮ. ಹೋಗಮ್ಮ, ಸ್ನಾನ ಮಾಡಿ ಊಟ ಮಾಡು, ಹೋಗು. ಅಪ್ಪಾಜಿ, ಸ್ನಾನ ಊಟ ಯಾಕಪ್ಪಾಜಿ, ಯಾಕೆ ಮಾಡಬೇಕು? ನಾನು ಯಾವ ಸಂತೋಷಕ್ಕೆ ಬದುಕಿರ್ಬೇಕಪ್ಪಾಜಿ? ನಾನು ಯಾವ ಸಂತೋಷಕ್ಕಾಗಿ ಬದುಕಿರ್ಬೇಕು? ಮಂಜು ಸಾಯ ಬದಲು ನಾನಾದ್ರೂ ಸತ್ತಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತಪ್ಪಾಜಿ, ಎಷ್ಟೋ ಚೆನ್ನಾಗಿರ್ತಿತ್ತು. ಅಪ್ಪಾಜಿ, ಮಂಜು ಸತ್ತಿ ನನ್ನ ಆಸೆ ಕನಸಿಗೆಲ್ಲ ಬೆಂಕಿ ಹಚ್ಬಿಟ್ರಪ್ಪಾಜಿ, ಬೆಂಕಿ ಹಚ್ಬಿಟ್ರು. ನೋಡಮ್ಮ, ಸಾವು ನಮ್ಮ ಸ್ವಾಧೀನವಲ್ಲಮ್ಮ, ಅದು ಶಿವನ ಇಚ್ಛೆ. ಆತ ಕರೆದಾಗ ನಾವೆಲ್ಲರೂ ಹೋಗಲೇಬೇಕಮ್ಮ. ಸಾವು ನಿಲ್ಲಿಸುವ ಶಕ್ತಿ ಯಾರಿಗಿದೆಮ್ಮ ಈ ಪ್ರಪಂಚದಲ್ಲಿ? ಅಂತೆ ಹಿರಿಯರು ಹೇಳಲಿಲ್ಲವೇ, ಸಾವು ಬೇಡ ಎನ್ನುವರು ಸಾಸಿವೆ ಕಾಳಿಲ್ಲದ ಮನೆ ತೋರಿಸು ಎಂದು. ಸಾಸಿವೆ ಕಾಳು ಎಲ್ಲರ ಮನೆಯಲ್ಲಿದ್ದಂತೆ ಸಾವು ಎಲ್ಲರಿಗೂ ಕಟ್ಟಿಟ್ಟ ಬುದ್ಧಿಯಮ್ಮ. ಸತ್ತವರ ಮೇಲೆ ಭಾರ ಹಾಕಿ ಕುಳಿತರೆ ಈ ಪ್ರಪಂಚ ಸಾಗುತ್ತಿರಲಿಲ್ಲ. ಜೀವನದಲ್ಲಿ ಬಂದ ಕಷ್ಟಗಳನ್ನು ನುಂಗುತ್ತಾ ಬದುಕಿದರೆ ಅದೇ ನಿಜವಾದ ಮಾನವ ಜನ್ಮ. ಅಪ್ಪಾಜಿ, ನಾನು ಯಾವ ಜನ್ಮದಲ್ಲಿ ಅದು ಯಾವ ಪಾಪ ಮಾಡಿದ್ದೆ ಅಪ್ಪಾಜಿ, ಯಾವ ಪಾಪ ಮಾಡಿದ್ದೆ? ಇಷ್ಟು ಬೇಗ ನನ್ನ ಬದುಕು ಈಗಾಗತ್ತೆ ಅಂತ ಅನ್ಕೊಂಡೇ ಇರ್ಲಿಲ್ಲ ಅಪ್ಪಾಜಿ, ಅನ್ಕೊಂಡೇ ಇರ್ಲಿಲ್ಲ. ಅಪ್ಪಾಜಿ, ನನ್ನ ಮನ್ಸಿಗೆ ಎಷ್ಟು ಪರಿಯಾಗಿ ಬೆಳ್ಕೊಂಡೆ. ಹೋಗ್ಬೇಡಿ ಮಂಜು, ಹೋಗ್ಬೇಡಿ ಅಂತ. ಅವ್ರಿಗೆ ದೇಶ ಪ್ರೇಮವೇ ಹೆಚ್ಚಾಗೋಯ್ತಪ್ಪಾಜಿ. ನನ್ನ ಪ್ರೇಮ ಅವರಿಗೆ ಕಾಣಿಸ್ಲೇ ಇಲ್ಲ ಅಪ್ಪಾಜಿ, ನನ್ನ ಪ್ರೇಮ ಕಾಣಿಸ್ಲೇ ಇಲ್ಲ. ಭಾರತಿ, ಹೊತ್ತು ಹೋಗಿದೆ, ಮಾತು ಮುಗಿದಿದೆ. ಮರಳಿ ನೆನಪಿಸಿದರೆ ಮತ್ತೆ
ಮತ್ತೆ ಮರಳಿ ಬರಲಾರದಮ್ಮ. ಮುಂದೆ ಬದುಕುವ ದಾರಿ ಮಾತ್ರ ನೋಡಬೇಕು, ಅದರಲ್ಲಿ ನಿನ್ನ ವಿಚಾರವಿರಲಿ. ಹೋಗಮ್ಮ, ಮೊದಲು ನೀನು ಊಟ ಮಾಡು ಹೋಗು. ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ. ಮಂಜು, ಮಂಜು, ನೀವು ಹೋಗ್ಬೇಕಾದ್ರೆ ಏನಂತ ಹೇಳೋಗಿದ್ರಿ ಮಂಜು? ಏನಂತ ಹೇಳೋಗಿದ್ರಿ? 4 ದಿನದಲ್ಲಿ ಮರಳಿ ಬರ್ತೀನಂತ ಹೇಳೋಗಿದ್ರಿ ಮಂಜು. ನಿಮ್ಗೋಸ್ಕರ 4 ದಿನ ಅಲ್ಲ, 4 ವಾರ ಅಲ್ಲ, 4 ತಿಂಗಳಲ್ಲ, 4 ವರ್ಷ ಅಲ್ಲ, 4 ಯುಗಗಳು ಬೇಕಾದ್ರೂ ಕಾಯ್ತೀನಿ ಮಂಜು. ನಿಮ್ಗೋಸ್ಕರ ಎಷ್ಟು ಜನ್ಮ ಬೇಕಾದ್ರೂ ಕಾಯ್ತೀನಿ ಮಂಜು. ಮಂಜು, ನನ್ನೊಬ್ಳನ್ನ ಇಲ್ಲಿ ಅನಾಥ ಮಾಡಿ ಹೊರಟೋದ್ರ ಮಂಜು. ನನ್ನನ್ನ ಇಲ್ಲಿ ಒಂಟಿ ಮಾಡಿ ಬಿಟ್ಟು ಹೋಗ್ಬಿಟ್ರ ಮಂಜು, ಬಿಟ್ಟು ಹೋಗ್ಬಿಟ್ರ. ಈ ಸಮಾಜದಲ್ಲಿ ಅಬಲೆ ಮಾಡಿ ಹೊರಟೋದ್ರ ಮಂಜು. ಮಂಜು, ಮಂಜು, ಒಂದೇ ಒಂದು ಸಲ ಮಾತಾಡಿ ಮಂಜು. ಒಂದೇ ಒಂದು ಸಲ ಭಾರತಿ ಅಂತ ಮಾತಾಡಿ ಮಂಜು, ಮಾತಾಡಿ. ನೀವೇನು ಮಾತಾಡ್ತೀರಾ? ನೀವು ಮಾತಾಡಲ್ಲ ಮಂಜು, ನೀವು ನನ್ನ ಜೊತೆ ಮಾತಾಡಲ್ಲ. ಯಾಕಂದ್ರೆ ನೀವು ಸತ್ತು ಸ್ವರ್ಗದಲ್ಲಿದ್ದೀರಾ ಮಂಜು. ಸ್ವರ್ಗದಲ್ಲಿದ್ದೀರಾ ಮಂಜು. ಮೀಟಿದ ಗಂಗೆಯೋ ವೇದನಾದ ತುಂಬಿದ ಪ್ರೇಮ ದೈವೋ. ಪ್ರೇಮ ವೀಣೆ ಮೀಟಿದ ನಾದ ಗಂಗೆಯೋ ವೇದನಾದ ತುಂಬಿದ ಪ್ರೇಮ ದೈವೋ. ಭಾರತಿ, ಯಾರು? ಓಹ್, ಕರ್ಮೇಂದ್ರ, ನೀವು ನಮ್ಮನೆವರೆಗೂ ಬಂದಿದ್ದೀರಾ? ಪಾಪ, ನಿಮ್ಮ ವಿಷಯ ಕೇಳಿ ನನ್ನ ಮನಸ್ಸಿಗೆ ತುಂಬಾ ಕೆಟ್ಟ ಅನಿಸಿತು. ನಿಮಗೆ ಹೀಗಾಗಬಾರ್ದಾಗಿತ್ತು. ಗಂಡನನ್ನು ಕಳೆದುಕೊಳ್ಳುವ ವಯಸ್ಸು ನಿಮ್ಮದಾಗಿರಲಿಲ್ಲ. ಆ ದೇವರು ನಿಮಗೆ ತುಂಬಾ ಅನ್ಯಾಯ ಮಾಡಿಬಿಟ್ಟ. ನಿಮ್ಮ ಈ ಸ್ಥಿತಿ ನೋಡಿ ನನಗೆ ತುಂಬಾ ದುಃಖವಾಗ್ತಾ ಇದೆ ಭಾರತಿ. ನೋಡಿ, ನನ್ನ ಸ್ಥಿತಿ ನೋಡಿ ಯಾರು ದುಃಖ ಪಡುವಂತ ಅವಶ್ಯಕತೆ ಇಲ್ಲ. ನನ್ನ ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತ ಸ್ವೀಕರಿಸ್ತೀನಿ. ಇಲ್ಲಿವರೆಗೂ ಬಂದು ನನ್ನ ಯೋಗಕ್ಷೇಮ ವಿಚಾರಿಸ್ತಾ ಇದ್ದೀರಾ. ಕೂತ್ಕೊಳ್ಳಿ, ಕಾಫಿ ತರ್ತೀನಿ. ಬೇಡ ಭಾರತಿ, ನಿಮ್ಮ ಈ ದುಃಖದಲ್ಲಿ ನಾನು ಕಾಫಿ ಕುಡಿಯೋದು ಬಹಳ ವಿಷಾದ. ಸಂತೋಷದ ವಿಷಯ ಹೇಳಲು ಇಲ್ಲಿವರೆಗೆ ಬಂದಿದ್ದೇನೆ. ನನ್ನ ಮಾತನ್ನು ನೀವು ಸ್ವಾಗತಿಸಿಕೊಳ್ಳುತ್ತೀರ ಅಂತ ನನಗೆ ಆತ್ಮಸಾಕ್ಷಿ ಇದೆ. ನನ್ನ ಮಾತನ್ನು ನಂಬಿ ನಡೆಯುವಿರಾ ಭಾರತಿ? ಆಪತ್ಕಾಲದಲ್ಲಿ ಬಂದು ಉಪಕಾರ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಾ. ನಿಮ್ಮಂತ ಪುಣ್ಯವಂತರೇ ಇಲ್ಲ ಬಿಡಿ. ಹಾ, ಬರೇ ಬಾಯಿ ಮಾತಿನಿಂದ ನಾನು ನಿನಗೆ ಪುಣ್ಯವಂತನಾಗಲಾರೆ. ನಿಮ್ಮ ಈ ಸ್ಥಿತಿ ನೋಡಿ ನೀವು ಹೇಳಿದಷ್ಟು ಹಣ ಕೊಡ್ತೇನೆ, ಚಿನ್ನ ಕೊಡ್ತೇನೆ, ನೀವು ಹೇಳಿದಂತ ಅರಮನೆ ಕಟ್ಟಿಸಿಕೊಡುತ್ತೇನೆ. ಎಲ್ಲ ಕಷ್ಟಗಳನ್ನು ಮರೆತು ಮಹಾರಾಣಿಯಾಗಿ ಕಾರಿನಲ್ಲಿ ಮೆರೆಯಬಹುದು. ಆದರೆ ಒಂದು ಕಂಡೀಷನ್, ನೀವು ನನ್ನ ಮಾತು ಕೇಳ್ತೀರಾ ತಾನೇ? ನೋಡಿ ಕರ್ಮೇಂದ್ರ, ಆ ದೇವರು ನನಗೆ ಹಣ, ಚಿನ್ನ, ಒಡವೆ, ಕಾರು, ಅರಮನೆ ಎಲ್ಲವನ್ನೂ ಕೊಟ್ಟಿದ್ದಾನೆ.
ನನಗೆ ಅದರ ಅವಶ್ಯಕತೆ ಇಲ್ಲ. ತಾವ್ಯಾಕೆ ಬಂದ್ರಿ ಅಂತ ಹೇಳಿ. ಭಾರತಿ, ನಾನು ಇಲ್ಲಿಗೇಕೆ ಬಂತಂತ ಚೆನ್ನಾಗಿ ತಿಳಿದುಕೋ. ಅನ್ನ ಹಳಸುವ ಮುನ್ನವೇ ತಿನ್ಬೇಕು. ಭೂಮಿ ಹದ ಇರುವಾಗಲೇ ಬಿತ್ತಬೇಕು. ಗಾಳಿ ಬಿಟ್ಟಾಗಲೇ ತೂರಿಕೊಳ್ಳಬೇಕು. ಈ ಹೆಣ್ಣು ಯೌವನ ಇರುವಾಗಲೇ ಸುಖ ಪಡಬೇಕು. ಅಂದ್ರೆ ನೀವು ಹೇಳುವ ಮಾತಿನ ಗುಟ್ಟು ಭಾರತಿ, ನಾನು ಹೇಳುವ ಮಾತಿನ ಗುಟ್ಟು ನಿನಗೆ ಅರ್ಥವಾಗಲಿಲ್ಲವೇ? ತುಂಬಿ ತುಳುಕಿ ನಿಂತ ಈ ನಿನ್ನ ಯೌವನದ ಅಂದವನ್ನು ವ್ಯರ್ಥ ಹಾಳು ಮಾಡಿಕೊಳ್ಳಬೇಡ. ಸತ್ತು ಹೋದ ನಿನ್ನ ಗಂಡನಂತೂ ಮತ್ತೆ ಮರಳಿ ಬರಲಾರ. ಈ ನಿನ್ನ ಅಂದಕ್ಕೆ ಮರಳಾಗಿ ಬಂದ ಈ ಮನ್ಮಥನಿಗೆ ಒಂದೇ ಒಂದು ಸಲ ನನ್ನ ತೋಳ ತೆಕ್ಕೆಯಲ್ಲಿ ಬಂದು ಬಿಗಿದಪ್ಪಿ ನಿನ್ನ ಯೌವನ ಸೌಂದರ್ಯವನ್ನು ಸಾರ್ಥಕ ಮಾಡಿಕೋ. ಒಂದೇ ಒಂದು ಮಾತನಾಡಿದ್ರೆ ನಿನ್ನ ನಾಲಿಗೆನ ಸೀಳ್ಬೇಕಾಗುತ್ತೋ. ಏನೋ ಅನ್ಕೊಂಡಿದ್ಯಾ? ಕೋಗಿಲಿಗೆ ರೆಕ್ಕೆ ಕಟ್ ಮಾಡಿದ ತಕ್ಷಣ ಅದ್ರ ಕಟ್ಟ ಬದಲಾಗೋದಿಲ್ವೋ? ವಿಧುವೆ ಅಂತ ಅಹಂಕಾರದಿಂದ ಮಾತನಾಡಿದ್ರೆ ನನ್ನಿಂದಲೇ ಕೊಲೆ ಆಗ್ತೀಯೋ. ಕೊಲೆ ಕೊಲೆ ಈ ಕರ್ಮೇಂದ್ರನ ಕೊಲೆ ಅದೆಂದಿಗೂ ಸಾಧ್ಯವಲ್ಲ ಭಾರತಿ. ಬರೇ 4 ಗೋಡೆಗಳ ಮಧ್ಯೆ ನನ್ನ ಭಾವಚಿತ್ರ ನೇತು ಹಾಕಿ ಬರೀ ನನ್ನ ಭಾವಚಿತ್ರಕ್ಕೆ ಗುಂಡಿಟ್ಟು ಹೊಡೆತಿಯನ್ನು ಹೇಳುವ ಗಂಡಸು ಇನ್ನೂ ಹುಟ್ಟಿಲ್ಲ. ಅಂಥದ್ರಲ್ಲಿ ಗಂಡನನ್ನು ಕಳೆದುಕೊಂಡ ನಿನ್ನಂತ ಮುಂಡಗೆಂದ ಬಟ್ಟಕ್ಕೆ ಧೈರ್ಯ. ಸಾಕ್ಷಾತ್ ಶಿವನೇ ನಿನ್ನ ಪರವಾಗಿ ನಿಂತು ನಿನ್ನ ಕೊರಡಿಗೆ ಕಟ್ಟಿದ ತಾಳಿಯನ್ನು ಕಿತ್ತುಕೊಂಡಿದ್ದಾನೆ. ನಿನ್ನ ಬಾಳ ಸಂಗಾತಿಯಾಗಲು ನಾನೇ ತಕ್ಕ ಗಂಡನೆಂದು ನಿನ್ನಲ್ಲಿಗೆ ಕಳಿಸಿದ್ದಾನೆ. ನೀನ್ ಯಾವ ಸೀಮೆ ಗಂಡನು? ಗಂಡು ಅಂದ್ರೆ ನನ್ನ ಗಂಡ ಕಡು. ರಣರಂಗದಲ್ಲಿ ವೀರ ಮರಣ ಹೊಂದಿದ ಗಂಡಸು ಅಂದ್ರೆ ನನ್ನ ಗಂಡನು. ಅಬಲೆಯ ಮೇಲೆ ಅತ್ಯಾಚಾರ ಮಾಡೋದಿಕ್ಕೆ ಬಂದಿದ್ಯಲ್ಲ, ನೀನೊಬ್ಬ ಗಂಡಸಲ್ವಾ? ಏ ಭಾರತಿ, ಬಾಯಿಗೆ ಬಂದಂತೆ ಬಗಳಿದ್ಯಾದ್ರೆ ನಿನ್ನ ದೇಹವನ್ನು ಬಲಾತ್ಕಾರವಾಗಿ ಉಣ್ಣಬೇಕಾಗುತ್ತದೆ. ನೀನು ಮನಸ್ಸಿನಿಂದ ಒಪ್ಪಿದರೆ ಸರಿ, ಇಲ್ಲದಿದ್ರೆ ಮಂಗನಾಗಿ ಬಂದು ನಿನ್ನ ಯೌವನದ ಅಂಗಳದಲ್ಲಿರುವ ಅಂದ ಚಂದವನ್ನು ಹಾಳು ಮಾಡಬೇಕಾಗುತ್ತದೆ. ನೀನು ವಿಧವಿಯಾದರೂ ನನ್ನ ಪಾಲಿಗೆ ಅಪರಂಜಿ. ಪವಿತ್ರ ಪಾತ್ರೆಯಲ್ಲಿಟ್ಟ ಹಾಲು ನೀನು. ಮುಟ್ಟಾಳ, ಪವಿತ್ರವಾದ ಪಾತ್ರೆಯಲ್ಲಿರುವ ಹಾಲಿನ ಬೆಲೆ ನಿನಗೇನೋ ಗೊತ್ತು? ನೀನೊಬ್ಬ ಕತ್ತೆ, ಕಸ ತಿನ್ನೋ ಕತ್ತೆ ಕಣೋ. ದುಡ್ಡಿಗೋಸ್ಕರ ದೇಹ ಮಾಡ್ಕೊಡ್ತಾರಲ್ಲ ಅಂತ ಸುಳಿರ ಸಾವಾಸನೆ ಲೇಸು ಕಣೋ ನಿನಗೆ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟು ಹೋಗಲು ಬಂದಿದ್ರೆ ನಿನ್ನೊಂದಿಗೆ ನಾನು ವಿರಸ ಮಾಡ್ತಿರ್ಲಿಲ್ಲ. ಸುಮ್ಮನೆ ಹಠ ಬಿಟ್ಟು ನನ್ನೊಂದಿಗೆ ವಿರಸ ಮಾಡುವ. ಒಂದೇ ಒಂದು ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ಸುಟ್ಟು ಹೋಗ್ತೀಯೋ. ನೀನು ಬೆಂಕಿ ಆದ್ರೆ ನಾನು ನೀರು. ಕತ್ತೆಗೆ ಲತ್ತೆ ಪೆಟ್ಟು ಬಿದ್ದಾಗ್ಲೇನೆ ಅದು ಚೇತರಿಸ್ಕೊಳ್ಳೋದು. ನಿನ್ನಂತವನ್ಗೆ ಈ ರೀತಿ ಹೇಳಿದ್ರೆ ಅರ್ಥವಾಗೋದಿಲ್ಲ. ಸೊಕ್ಕಿನ ಹೆಣ್ಣೆ, ನನ್ನ ಕೆನ್ನಿಗೆ ಹೊಡೆದ ನಿನ್ನನ್ನು ನಾನು ಹಾಗೆ ಬಿಟ್ರೆ ನನ್ನಂತ ಗಂಡು ಜಾತಿಗೆ ಅವಮಾನ.
ಮುಗೀತು ನಿನ್ನ ಸಿಗಿಲದ ಕತೆ. ಆ, come on. ಎಂತ ದೃಷ್ಟನು ನೀನೊಬ್ಬ ನನ್ನ ಮಗ ಅಂತ ತಿಳಿದು ನನ್ನ ಮನೆಯಲ್ಲಿ ಬರಲು ಪ್ರವೇಶ ಕೊಟ್ಟೆ. ಉಂಡ ಮನೆಗೆ ದ್ರೋಹ ಬಗೆಯುವ ದ್ರೋಹಿ ನೀನು ಒಂದು ಕ್ಷಣ ಇಲ್ಲಿ ನಿಲ್ಲಬೇಡ. ಹೊರಟು ಹೋಗು ಮೊದಲು ಇಲ್ಲಿಂದ. ಐ ಸೇ ಗೆಟ್ ಔಟ್. ಅಪ್ಪಾಜಿ ಅಪ್ಪಾಜಿ, ನಾನಿಷ್ಟೆಲ್ಲ ನೋಡ್ತಾ ಬದುಕಿರ್ಬಾರ್ದಪ್ಪಾಜಿ. ನಾನು ಸಾಯ್ಬೇಕಪ್ಪಾಜಿ, ನಾನು ಸಾಯ್ಬೇಕು. ಶಾಂತಳಾಗಮ್ಮ, ಶಾಂತಳಾಗು. ನಿನ್ನ ಪರಿಸ್ಥಿತಿ ನನಗೂ ಅರ್ಥವಾಗುತ್ತಿದೆಯಮ್ಮ. ಈ ಸಮಾಜದಲ್ಲಿ ಹೆಣ್ಣು ಒಂಟಿಯಾಗಿ ಬಾಳಿದರೆ ದುಷ್ಟರ ಕಾಟ ತಪ್ಪಲಾರದಮ್ಮ. ಈ ದುಷ್ಟದಿಂದ ದೂರಾಗಲು ನಾನು ಬದುಕಿರುವಾಗಲೇ ದುಷ್ಟತನ ನಡೆಯುವಾಗ ನಾಳೆ ನಾನು ಸತ್ತ ನಂತರ ನಿನಗೆ ಯಾರಮ್ಮ ಗತಿ? ನಿನ್ನ ಬಾಳು ಹಾಳಾಗಬಾರದೆಂದು ನನ್ನ ಮನಸ್ಸಿನಲ್ಲಿ ಒಂದು ನಿರ್ಧಾರ ಮಾಡಿರುವೆ. ನನ್ನ ಮಾತನ್ನು ನೀನು ನಡೆಸಿ ಕೊಡುವೆಯ ಭಾರತಿ? ಅಪ್ಪಾಜಿ, ಈ ಹೆತ್ತ ತಾಯಿ ಸತ್ತ ನಂತರ ನೀವೇ ತಾಯಿಯಾಗಿ ನನ್ನನ್ನ ಲಾಲನೆ ಪಾಲನೆ ಮಾಡಿ ವಿದ್ಯಾವಂತಳನ್ನಾಗಿ ಮಾಡಿ ಈಗ ನಡೆಸ್ಕೊಡ್ತೀಯ ಮಾತು ಅಂತ ಕೇಳ್ತಾ ಇದ್ದೀರಲ್ಲ ಅಪ್ಪಾಜಿ. ನೀವು ನನ್ನನ್ನ ಈತ ಬಯಸೋದೇ ಆಗಿದ್ರೆ ನೀವು ಹೇಳೋ ಮಾತನ್ನೆಲ್ಲ ನಾನು ನಡೆಸ್ಕೊಡ್ತೀನಿ ಅಪ್ಪಾಜಿ. ಅದೇನಂತ ಹೇಳಿ ಅಪ್ಪಾಜಿ, ಏನಂತ ಹೇಳಿ? ನೋಡಮ್ಮ, ದೇವರು ನಮಗೆ ಎಲ್ಲವನ್ನೂ ಕೊಟ್ಟಿದ್ದಾನೆ. ಆದರೆ ಮೂಢನಂಬಿಕೆ ನಂಬಿ ನಾವು ಬದುಕಬಾರ್ದು. ನನಗೆ ಯಾವ ಸಮಯದಲ್ಲಿ ಏನಾಗುತ್ತೋ ತಿಳಿಯದು. ಇಂಥ ಸ್ಥಿತಿಯಲ್ಲಿ ನೀನು ನನ್ನ ಮಾತಿಗೆ ಒಪ್ಪಲೇಬೇಕಮ್ಮ. ಆಯ್ತಪ್ಪಾಜಿ, ನಿಮ್ಮ ಮಾತನ್ನ ನಾನು ಯಾವತ್ತೂ ಮೀರೋದಿಲ್ಲ ಅಪ್ಪಾಜಿ, ಯಾವತ್ತೂ ಮೀರೋದಿಲ್ಲ. ಹಾಗಂತ ನನಗೆ ವಚನ ನೀಡಮ್ಮ. ಆಯ್ತಪ್ಪಾಜಿ, ನಿಮ್ಮ ಮಾತನ್ನ ನಾನು ಯಾವತ್ತೂ ಮೀರೋದಿಲ್ಲ. ಹೇಳಿ ಅಪ್ಪಾಜಿ. ಭಾರತಿ, ನಾನು ನೀನು ಇನ್ನೊಂದು ಮದುವೆ ಆಗ್ಬೇಕಮ್ಮ. ಅಪ್ಪಾಜಿ, ಎಂತ ಸಮಸ್ಯೆ ತಂದೊಟ್ಟಿದ್ರಿ ಅಪ್ಪಾಜಿ, ಎಂತ ಸಮಸ್ಯೆ ತಂದೊಟ್ಟಿದ್ರಿ. ಇಲ್ಲ ಅಪ್ಪಾಜಿ, ನಾನು ನನ್ನ ಮಂಜುವಿನ ಸ್ಥಾನದಲ್ಲಿ ಮತ್ತೊಬ್ಬರನ್ನ ಇರಿಸೋದೆ ಇದು ಸಾಧ್ಯ ಇಲ್ಲ ಅಪ್ಪಾಜಿ, ಇದು ಸಾಧ್ಯ ಇಲ್ಲ. ಜೀವನ ಪರ್ಯಂತ ನಾನು ಮಂಜುವಿನ ನೆನಪಿನಲ್ಲಿ ಜೀವ ಬಿಡ್ತೀನಿ ಅಪ್ಪಾಜಿ, ಮಂಜುವಿನ ನೆನಪಿನಲ್ಲಿ ಜೀವ ಬಿಡ್ತೀನಿ. ಹಾಗಾದರೆ ನೀ ಸಾಯುವ ಮುಂಚೆ ನನಗೊಂದು ತೊಟ್ಟು ವಿಷ ಕೊಟ್ಟು ಸಾಯ. ಮಗಳಾಗಿ ಹುಟ್ಟಿದಕ್ಕೂ ಸಾರ್ಥಕವಾಗುತ್ತದೆ. ಹೆತ್ತವರು ಮಕ್ಕಳಿಗಾಗಿ ಹಿತವನ್ನೇ ಬಯಸುತ್ತಾರೆ ಹೊರತು ಹೀನಕ್ಕಾಗಿ ಅಲ್ಲಮ್ಮ. ನನ್ನ ಮಾತನ್ನು ಸ್ವಲ್ಪ ಅರ್ಥ ಮಾಡಿಕೊ. ನಿನ್ನ ಹಠವೇ ನಿನಗೆ ಮುಖ್ಯವಾಗಿದ್ದರೆ ಈ ಕ್ಷಣವೇ ನಿನ್ನ ತಂದೆ ಹಣ ನಿನ್ನ ಕಣ್ಣಾರೆ ನೋಡಿ ಸಂತೋಷ. ಅಪ್ಪಾಜಿ, ನಿಮ್ಮನ್ನ ಕೊಂದು ನನ್ನದು ಯಾವ ಪಾಪಕ್ಕೆ ಹೋಗ್ಲಿ ಅಪ್ಪಾಜಿ, ಅದು ಯಾವ ಪಾಪಕ್ಕೆ ಹೋಗ್ಲಿ. ಆಯ್ತಪ್ಪಾಜಿ, ನೀವು ನನ್ನನ್ನ ಇದನ್ನೇ ಬಯಸುವುದಾದ್ರೆ ನೀವು ಹೇಳಿದ ಮಾತನ್ನ ನಾನು ನಡೆಸ್ಕೊಡ್ತೀನಿ ಅಪ್ಪಾಜಿ. ನೀವು ಯಾವುದೇ ವರನ್ ತೋರಿಸಿದ್ರು ನಾನು ಮದುವೆ ಆಗ್ತೀನಿ ಅಪ್ಪಾಜಿ, ನಾನು ಮದುವೆ ಆಗ್ತೀನಿ. ತುಂಬಾ ಸಂತೋಷವಾಯ್ತಮ್ಮ ನಿನ್ನ ಮಾತು ಕೇಳಿ. ಇವತ್ತೇ ನನ್ನ ಸ್ನೇಹಿತ ಸುಧಾಕರನಿಗೆ ಭೇಟಿಯಾಗಿ ಅವನ ಮಗ ರವಿ ಬ್ಯಾಂಕಿನಲ್ಲಿ ನೌಕರಿ ಮಾಡ್ತಾನೆ.
ನಿನ್ನ ವಿಷಯ ಸಂಪೂರ್ಣ ಅವನಿಗೆ ತಿಳಿಸಿ ಸುಧಾಕರ ಒಪ್ಪಿದರೆ ನಾಳೆನೆ ಬೆಂಗಳೂರಿಂದ ರವಿನ ಕರೆಸ್ತಾರೆ. ಈ ವಿಷಯ ನಾನು ನಿರ್ಧಾರ ಮಾಡ್ಕೊಂಡೇ ಬರ್ತೀನಿ ಅಮ್ಮ. ಹೋಗು ಮನಸೆ ಹೋಗು ಎನ್ನವನ ಬಾಳಿ ಹೋಗು ಮುದ್ದು ಮನಸೆ ಹೋಗು ಅವನಿರುವಲ್ಲಿ ಹೋಗು ಹೋಗು ಮನಸೆ. ಮಂಜು, ಹೇ ಮಂಜು, ನೀವು ಕೊಟ್ಟ ಮಾತಿನಂತೆ ನಾನು ನಡ್ಕೊಳ್ಳೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಮಂಜು, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ. ಅವನಿಲ್ಲದೆ ಹಸಿವಿಲ್ಲದ ನೀವಿಲ್ಲ ಮನಬತ್ತಿ ಹೋಯ್ತಲ್ಲ ನಿಂತ ನೆಲದಲೇ. ಹೋಗು ಮನಸೆ ಹೋಗು ನನ್ನಂತರಂಗವರು ಬಡಿ ಬಡಿದು ನೀ ಹೇಳು ಸುಳ್ಳಲ್ಲ ಈ